ಹಾಯ್ ಹಲೋ ನಮಸ್ತೆ. ಇವತ್ತು ನಮ್ಮ ಸಿಂಪಲ್ ಸೀನಿಯರ್ ಇದ್ದಾರೆ, ಅವತಾರ ಪುರುಷ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದಾರೆ, ಅಪ್ಡೇಟ್ ಕೊಡೋಕ್ಕೆ. ಎಸ್ ಸರ್, ಅಪ್ಡೇಟ್ ಕೊಡೋಕ್ಕೆ. ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀನಿ, ನೀವು? ಸೂಪರ್ ಸರ್. ಏನು ಸರ್, ನನ್ನ ಜೊತೆ ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೀರೋ ಹೀರೋನ್ ಸಿಕ್ಬಿಟ್ರು ಅಂತ ಅವ್ರ ಜೊತೆ ಊಟ ಮಾಡ್ಕೊಂಡ್ಬಂದ್ರೆ, ಊಟ ಮಾಡ್ಕೊಂಡು ಒಂದು ನಿನ್ನ ಜೊತೆ ಆದರೆ ಬರೀ ಫ್ರೈಡ್ ರೈಸ್ ಇರುತ್ತೆ, ಅಲ್ಲಿ ಬಿರಿಯಾನಿ ಇತ್ತು. ಹಂಗಂತ ಅಲ್ಲ, ಇವಾಗ ಒಂದು ಕ್ರಿಕೆಟ್ ಕ್ಲಬ್ಬಲ್ಲಿ ಇದ್ದೀವಿ. ಏನು ಇಲ್ಲ, ಅರೇಂಜ್ ಮಾಡ್ತೀರಿ ಸರ್? ಏನು ಸ್ಪೆಷಲ್? ಒಂದು ನನ್ನ ಫ್ರೆಂಡ್ ಇದು, ಮತ್ತೆ ಎರಡನೇದು ಇವತ್ತು ಆರ್ ಸಿ ಬಿ ಮ್ಯಾಚ್ ಇದೆ, ಮ್ಯಾಚ್ ಇಲ್ಲೇ ನೋಡೋದಂತ. ನನ್ನ ಸಿನಿಮಾ ಅಷ್ಟೇ ನನ್ನ ಫೇವ್ರೇಟ್ ಕ್ರಿಕೆಟ್. ಸೊ ಎಲ್ಲ ಇಲ್ಲೇ ಇರಲಿ. ಕ್ರಿಯೇಟಿವ್ ವಿಡಿಯೋಸ್ ಎಲ್ಲ ನೋಡ್ತಿದ್ದೆ, ಫುಲ್ ಕ್ರಿಕೆಟಲ್ಲೇ ಸಿನಿಮಾ ಪ್ರಮೋಷನ್ ಎರಡು ಮಾಡಿಸ್ತಾ ಇದ್ರ, ತುಂಬ ಚೆನ್ನಾಗಿ ಬರ್ತಿದೆ ಸರ್ ಅದು. ಥ್ಯಾಂಕ್ ಯು. ಸಿನಿಮಾ ಬಿಟ್ಟು ಬೇರೆ ಏನೇನು ಗೇಮ್ ಮಾಡ್ತಾರೆ ಸುನಿಲ್ ಅವರು? ನಾನು ಚಿಕ್ಕ ಹುಡುಗ ಇದ್ದಾಗ ಖೋಖೋ ಕಬಡ್ಡಿ ಎಲ್ಲ ಏನೇನು ಕಾಣಿಸುತ್ತೆ ಅವೆಲ್ಲ ಆಡ್ತಿದ್ದೆ, ಬಟ್ ಕ್ರಿಕೆಟ್ ಒಂದೇ ಅಂಟ್ಕೊಂಡಿದ್ದು. ಎವ್ರಿ ವೀಕೆಂಡ್ ಆಡಲೇಬೇಕು ಅಂತ ಫಿಕ್ಸ್ ಆಗಿದ್ದೆ ನಾನು. ಈ ಕೋವಿಡ್ ಟೈಮಲ್ಲಿ ಸ್ವಲ್ಪ ಬಿಟ್ಟೆ ಅಷ್ಟೇ, ಬಟ್ ನಾನು ಲೆದರ್ ಆಡ್ತಿರ್ಲಿಲ್ಲ, ಟೆನಿಸ್ ಬಾಲ್ ಕ್ರಿಕೆಟ್ ಅಷ್ಟೇ. ಲೆದರ್ ಯಾವತ್ತೂ ಆಡಿರಲಿಲ್ಲ, ಸುದೀಪ್ ಸರ್ ದಯಿಂದ ಲೆದರ್ ಆಡಿದೆ. ಫ್ರೀ ಟೈಮಲ್ಲಿ ಏನೇನು ಮಾಡ್ತಾರೆ ಬಾಸ್ ನೀವೇ? ಮೋಸ್ಟ್ಲಿ ಡೈರೆಕ್ಟರ್ಸ್ ಫ್ರೀ ಟೈಮ್ ಅಂತ ಇರೋದಿಲ್ಲ, ಫ್ರೀ ಟೈಮ್ ಇದ್ರೂ ಮನೇಲಿ ಸುಳ್ಳೇಬಿಟ್ಟು ರೈಟಿಂಗ್ ಇದೆ ಅಂತ ಹೇಳ್ಬಿಟ್ಟು ಆಫೀಸಿಗೆ ಬಂದು ಇದು ಮಾಡ್ತಿರ್ತೀವಿ. ಬಟ್ ಅಂದರೆ ಇನ್ನೇನು ಯೋಚಿಸ್ತಿರ್ತೀವಿ, ಫ್ರೀ ಟೈಮ್ ಫ್ರೀಯಾಗಿ ಕಲಿಯಿರ್ತೀವಿ. ಅಂದರೆ ಈ ಕ್ರಿಕೆಟ್ ಆಡ್ತೀವಿ, ಸಿನಿಮಾ ಬಿಟ್ಟು ಅಂದ್ರೆ ಅಂದ್ರೆ ನಮ್ಗೆ ಥಾಟ್ಸ್ ಏನಂದ್ರೆ ಸಿನಿಮಾ ಕೆಲಸ ಇಲ್ಲ ಆದ್ರೆ ಏನ್ ಏನೇನ್ ಮಾಡ್ತಾರೆ? ಅತ್ತೆ ಮನೆಗೆ ಹೋಗ್ತೀವಿ, ಶೃಂಗೇರಿಯಲ್ಲಿ ಇರೋದು. ಸೊ ಅದೊಂದು ಹೋದ್ರೆ ಒಂದು ವಾರ ಹೋಮ್ ಸ್ಟೇ ಇದ್ದಂಗೆ ಇರ್ತೀವಿ ನಾವು ಆರಾಮಾಗಿ. ಅದು ಬಿಟ್ರೆ ಈ ಕ್ರಿಕೆಟ್ ಆಡೋದು ನೀವು ಫ್ರೀ ಟೈಮ್ ಅನ್ಕೊಂಡಿದ್ರೆ, ನಾನು ಅದು ಪ್ರೀಶಿಯಸ್ ಟೈಮು. ನಾನು ಕ್ರಿಕೆಟ್ ಆಡಬೇಕು ಅಂದ್ರೆ ಫಸ್ಟೇ ಪ್ಲಾನ್ ಮಾಡ್ತೀನಿ, ಓಕೆ ಶೂಟಿಂಗ್ ಇಷ್ಟು ದಿವಸ ಹಾಕ್ಬೇಕು, ಆರ್ ಸಿ ಬಿ ಮ್ಯಾಚ್ ಇದೆ, ಅಲ್ಲಿ ಶೂಟಿಂಗ್ ಸ್ಕೆಡ್ಯೂಲ್ ಹಾಕ್ಬಾರ್ದು, ಹಿಂಗೆಲ್ಲ ನಾನು ತುಂಬ ಇದು ಕೊಡ್ತೀನಿ. ಸೊ ಅದನ್ನು ಫ್ರೀ ಟೈಮ್ ಅಂತ ಇಡೋಕ್ಕಾಗಲ್ಲ. ಅದು ಬಿಟ್ಟು ನಾನು ಫಿಟ್ನೆಸ್ಗೇನು ಟೈಮ್ ಕೊಡಲ್ಲ, ಬಟ್ ಡೈಲಿ ಸ್ವಿಮ್ ಮಾಡ್ತೀನಿ. ಸೊ ಅದೊಂದು ಅವರ್ ನನ್ನದು ಪರ್ಫೆಕ್ಟ್ ಟೈಮ್, ಯಾಕಂದರೆ ನನಗೆ ಸ್ವಿಮ್ಮಿಂಗ್ ಫಿಟ್ನೆಸ್ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗುತ್ತೋ ಇಲ್ವಾ, ನಾನು ಇಲ್ಲಿಂದ ಅಲ್ಲಿಗೆ ಬೇಕಾದ್ರೆ ನೀರೊಳಗೆ ಹೋಗ್ತೀನಿ, ನೀರೊಳಗೇ ಇದೊಳ್ದಂಗೆ. ಬಟ್ ನನ್ನ ಟೈಮ್ ಅದು ಮೊಬೈಲ್ ಕೈಯಲ್ಲಿರಲ್ಲ, ಮತ್ತು ಸುಮ್ಮನೆ ಹಲ್ವಾರು ಥಾಟ್ಸ್ ಸಿಗ್ತಾ ಇರುತ್ತೆ, ಯೋಚಿಸ್ತಾ ಇರ್ತೀವಿ, ಒಂಥರ ಮೆಡಿಟೇಷನ್ ಥರ ಯೋಚಿಸ್ತಾ ಇರ್ತೀವಿ. ಸೊ ನನ್ನ ಟೈಮು